ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ಲಾಸ್ಟ್ ಟೈಮ್ ನಮ್ಮ ಏತರ್ 450Xಗೆ ಒಂದು ಫುಟ್ರೆಸ್ಟು ಮತ್ತು ಸ್ಕ್ರೀನ್ ಗಾರ್ಡ್ ಯಾವ ಥರ ಹಾಕೋದು ಅಂತ ತೋರಿಸಿದ್ದೆ. ಅದೇ ಥರ ಇವತ್ತು ಬೆಲ್ಟ್ ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಏತರ್ ಬೈಕ್ ಇಟ್ಟಿರೋರಿಗೆ ಗೊತ್ತಿರುತ್ತೆ ಬೆಲ್ಟ್ ನಾಯ್ಸ್ ಯಾವ ಥರ ಬರುತ್ತೆ ಅಂತ. ಒಂಥರ ಕರ್ಕಶವಾಗಿ ಬರ್ತಾ ಇರುತ್ತೆ ಸೌಂಡು. ಸೊ ಅದನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ನಾವು ಲೂಬ್ರಿಕೇಟ್ ಮಾಡಿಕೊಂಡ್ರೆ ಆ ಸೌಂಡು ಬರೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಯೂಸ್ ಮಾಡಿ ತುಂಬ ದಿನ ಆಯಿತು. ತುಂಬ ಚೆನ್ನಾಗಿದೆ ರಿಸಲ್ಟ್ ಅಂತೂ. ನನಗೂ ಯಾರೋ ಸಜೆಸ್ಟ್ ಮಾಡಿದ್ರು, ನಾನು ಟ್ರೈ ಮಾಡಿ ನಿಮ್ಗೆ ಹೇಳೋಣ ಅಂತ ನಾನು ಫಸ್ಟ್ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಅದಕ್ಕೆ ನೀವು ಕೂಡ ಯೂಸ್ ಮಾಡ್ಬೋದು ಈ ಥರ ಸ್ಪ್ರೇನ. ಮೊದಲಿಗೆ ನಿಮ್ಮ ಹತ್ರ ಒಂದು ಈ ಥರ ಸ್ಟ್ಯಾಂಡ್ ಇರಬೇಕು, ಅಥವಾ ನೀವು 2-3 ಜನ ಇದ್ದರೆ ನೀವೇ ಬೆಲ್ಟ್ ಸ್ಪ್ರೇ ಮಾಡ್ಕೋಬೋದು. ನಾನು ಈ ಥರ ನಮ್ಮ ಚೋಟಾ ರಾಕೆಟ್ಗೆ ಸ್ಟ್ಯಾಂಡ್ ತೊಗೊಂಡಿದ್ದೆ. 1900 ರೂಪಾಯಿನೂ ಆಗುತ್ತೆ ಪ್ಯಾಡಕ್ ಸ್ಟ್ಯಾಂಡು. ಸೊ ನೀವು ಬೇಕಾದ್ರೆ ತೊಗೋಬೋದು ನಿಮ್ಮ ಹತ್ರ ಜಾಸ್ತಿ ಬೈಕ್ಸ್ ಇದ್ದರೆ. ಒಂದೇ ಒಂದು ಬೈಕ್ ಆದರೆ ಏನು ಬೇಕಾಗಿಲ್ಲ. ಸೊ ಈ ಥರ ನೀವು ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಕೊಬಿಟ್ಟು ನೀಟಾಗಿ ಬೆಲ್ಟ್ನ ವಾಶ್ ಮಾಡ್ಕೊಂಡ್ವಿ. ಸೊ ನಾವು ನೀರು ಹಾಕಿನೇ ವಾಶ್ ಮಾಡಿದ್ದು, ನಮ್ಮ ಹತ್ರ ಏನು ಸ್ಪ್ರೇ ಇರಲಿಲ್ಲ. ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಈ ಥರ ಸ್ಪ್ರೇನ ಹೊಡೆದ್ವಿ ಅಷ್ಟೇ ಗುರು. ಸೊ ನನಗೆ ನಮ್ಮ ಸರ್ ಸಜೆಸ್ಟ್ ಮಾಡಿದ್ದು ನಿಕಾವಿ ಬ್ರ್ಯಾಂಡು ಮಲ್ಟಿಪರ್ಪಸ್ ಸಿಲಿಕಾನ್ ಸ್ಪ್ರೇ ಅಂತ. ಇದು ನೀವು ಚೈನ್ಗೂ ಕೂಡ ಸ್ಪ್ರೇ ಮಾಡ್ಬೋದು, ಬೆಲ್ಟ್ಗೂ ಸ್ಪ್ರೇ ಮಾಡ್ಬೋದು. ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಈ ಬ್ರ್ಯಾಂಡಲ್ಲಿ ನಿಮಗೆ ಕಾರು ಮತ್ತು ಬೈಕ್ಸ್ಗೆಲ್ಲನೂ ಕ್ಲಚ್ಚು, ಮೋಟರ್ಸು ಮತ್ತು ಸ್ವಿಚಸ್ಸು ಎಲ್ಲನೂ ಕೂಡ ರೆಡಿ ಮಾಡ್ತಾರೆ. ಸೊ ನೋಡಿ, ಬೆಲ್ಟಲ್ಲಿ ನಿಮಗೆ 2 ಥರ ಬೆಲ್ಟ್ ಸಿಕ್ಬಿಡುತ್ತೆ. ಈ ಥರಲ್ಲಿ ಒಂದು ಡ್ರೈವರು, ಒಂದು ಡ್ರೈವನ್ನು. ಸೊ ಮೋಟ್ರಿಂದ ಮೇನ್ ಬೆಲ್ಟು ಪುಲ್ಲಿಗೆ ಬಂದಿರೋದು ಮತ್ತು ಪುಲ್ಲಿಯಿಂದ ವೀಲಿಗೆ ಕನೆಕ್ಷನ್ ಬಂದಿರೋದು. ಸೊ ಎರಡಕ್ಕೂ ಕೂಡ ನೀಟಾಗಿ ನೀವು ಸ್ಪ್ರೇ ಮಾಡ್ಕೋಬೇಕು. ಆದಷ್ಟು ಬಾಟಮ್ ಸೈಡ್ಗೆ, ಆ ಟೀತ್ಸ್ ಇರೋ ಸೈಡ್ಗೆ ಹೊಡೆಯೋಕ್ಕೆ ಟ್ರೈ ಮಾಡಿ. ಬಟ್ ಕಷ್ಟ ಇದೆ. ನೀವು ಫ್ರೀಯಾಗಿದ್ದರೆ ಬೇಕಾದ್ರೆ ಆ ಶೀಲ್ಡ್ ಎಲ್ಲ ಬಿಚ್ಕೊಬಿಟ್ಟು ಆಮೇಲೆ ನೀವು ಸ್ಪ್ರೇ ಮಾಡ್ಬೋದು. ಸೊ ಇದು ನೋಡಿ, ಈಗ ಡ್ರೈವನ್ ಬೆಲ್ಟು. ಈ ಬೆಲ್ಟ್ಗೂ ಕೂಡ ನೀವು ಬಾಟಮಿಂದನೇ ಸ್ಪ್ರೇ ಮಾಡೋಕ್ಕೆ ಟ್ರೈ ಮಾಡಿ. ಆ ಟೀಟ್ಸ್ ಇರೋ ಹತ್ರ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಮೂತಾಗಿ ಗಾಡಿ ರನ್ ಆಗುತ್ತೆ. ನಿಮಗೆ ಡಿಫ್ರೆನ್ಸ್ ಇಮಿಡಿಯೇಟಾಗಿ ಗೊತ್ತಾಗುತ್ತೆ ನಿಮಗೆ. ಬೇಕಾದ್ರೆ ನೀವು ಟ್ರೈ ಮಾಡಿ ಒಂದ್ಸಲ. ಸ್ಪ್ರೇ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಡ್ರೈ ಆದಮೇಲೆ ಒಂಚೂರು ಸ್ವಲ್ಪ ಡ್ರೈ ಆಗುತ್ತೆ ಅಷ್ಟೇ. ಆಮೇಲೆ ಒಂದು ರೌಂಡ್ ತೊಗೊಂಡೋಗಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಎಷ್ಟು ಸ್ಮೂತಾಗಿ ರನ್ ಆಗ್ತಾ ಇದೆ ಅಂತ. ಅಷ್ಟೇ ಗುರು, ಬೇರೇನಿಲ್ಲ. ಈ ಸ್ಪ್ರೇ ಬೇಕು ಅಂದರೆ ನಿಮಗೆ ಅಮೆಝಾನಲ್ಲಿ ಸಿಗುತ್ತೆ, ಚೆಕ್ ಮಾಡಿ ಬೇಕಾದರೆ. ನಿಕಾವಿ ಮಲ್ಟಿಪರ್ಪಸ್ ಸಿಲಿಕಾನ್ ಸ್ಪ್ರೇ ಅಂತ 220 ರೂಪಾಯಿ ಇದೆ ಇದ್ರದ್ದು ಪ್ರೈಸು. ಆರಾಮಾಗಿ ನೀವು ಒಂದು 5-6 ಸಲ ಸ್ಪ್ರೇ ಮಾಡ್ಕೋಬೋದು ನಿಮ್ಮ ಒಂದೇ ಬೈಕ್ಗೆ. ಆರಾಮಾಗಿ ಯೂಸ್ ಮಾಡ್ಬೋದು ಗುರು. ಯಾಕಂದರೆ ನಾನು ಆಲ್ರೆಡಿ ಯೂಸ್ ಮಾಡಿ ನಿಮಗೆ ರಿಸಲ್ಟ್ ನೋಡಿದ ಮೇಲೇ ವಿಡಿಯೋ ಹಾಕ್ತಾ ಇರೋದು. ಸೊ ಏನು ತೊಂದರೆ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಸ್ಪ್ರೇ ಮಾಡಬೇಕಾದ್ರೆ ಹುಷಾರಾಗಿ ಸ್ಪ್ರೇ ಮಾಡಿ, ಮತ್ತು ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ. ಈ ಥರ ಸ್ಟ್ಯಾಂಡ್ ಇದ್ದಾಗ ಬೇರೆಯವರು ಎಕ್ಸ್ಲೇಟ್ರ್ ಕೊಡ್ತಾ ಇರ್ತಾರೆ, ನೀವು ಕೈ ಇಟ್ಟಿರ್ತೀರ ಮತ್ತು ಕೈಗೆ ಸಿಗಾಕೊಬಿಟ್ರೆ ಕಷ್ಟ ಗುರು. ನಿಧಾನಕ್ಕೆ ನೋಡಿಕೊಂಡು ಹುಷಾರಾಗಿ, ಲೇಟಾದರೂ ಪರವಾಗಿಲ್ಲ, ನೀಟಾಗಿ ಸ್ಪ್ರೇ ಮಾಡಿ. ಹಾಗೆ ಸ್ಟ್ಯಾಂಡ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬರು ಬೆಂಡ್ ಮಾಡಿ ಇಟ್ಕೊಬಿಟ್ಟು ಕೈಯಲ್ಲೇ ತಿರುಗಿಸ್ಕೊಂಡು ಕೂಡ ಸ್ಪ್ರೇ ಮಾಡ್ಕೋಬೋದು. ಸೊ ನಮ್ಮ ಮನೇಲಿ ಸ್ಟ್ಯಾಂಡ್ ಇದ್ದಿದ್ದರಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ಟ್ಯಾಂಡ್ ಹಾಕ್ಕೊಂಡೇ ಹೊಡಿಬೇಕು ಅಂತ ಏನಿಲ್ಲ. ಓಕೆ ಫ್ರೆಂಡ್ಸ್, ಅಷ್ಟೇ ಮುಗೀತು ನಮ್ಮದು ಕೆಲಸ ಇವತ್ತು. ಸೊ ಇನ್ನೊಂದು ಬೇಜಾರಿನ ವಿಷಯ ಏನಂದರೆ, ಇದರಲ್ಲಿ ಆ ರೆಡ್ ಕಲರ್ದೊಂದು ಪೈಪ್ ಕಾಣ್ತಾ ಇದೆಯಲ್ಲ ಚಿಕ್ಕದು, ಅದು ಕೊಟ್ಟಿರಲಿಲ್ಲ ಗುರು. ನನಗೆ ಬೇಜಾರಾಗೋಯಿತು. ನಾನು ಆಲ್ರೆಡಿ ಚೈನ್ ಸ್ಪ್ರೇ ಒಂದು ಇತ್ತು ನಮ್ಮ ಮನೇಲಿ, ಅದರಲ್ಲಿತ್ತು. ಅದನ್ನು ನಾನು ಯೂಸ್ ಮಾಡ್ತಾ ಇರೋದು. ಅದು ಯಾಕೋ ಮರ್ತೋಗ್ಬಿಟ್ರು ಅಥವಾ ಆ ಬ್ರ್ಯಾಂಡಲ್ಲಿ ಬರಲಿಲ್ವೋ ಗೊತ್ತಿಲ್ಲ ನನಗೆ. ಅದೊಂದು ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಮುಗೀತು. ನಾರ್ಮಲಾಗಿ ಒಂದು 300 ಕಿಲೋಮೀಟ್ರ್ 400 ಕಿಲೋಮೀಟ್ರ್ ಓಡಿದಾದಮೇಲೆ ಒಂದು ಸಲ ಈ ಥರ ಸ್ಪ್ರೇ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಲೈಫ್ ಬರುತ್ತೆ, ಬೆಲ್ಟ್ ಲೈಫು ಬರುತ್ತೆ, ಹಾಗೆ ಸೌಂಡ್ ಕೂಡ ಬರೋದಿಲ್ಲ. ನೋಡಿ, ಇದು ನಾನು ಲಾಸ್ಟ್ ಟೈಮ್ ಹಾಕಿರುವಂಥ ಒಂದು ಫುಟ್ರೆಸ್ಟು. ಇನ್ನೂ ಚೆನ್ನಾಗಿ ಓಡ್ತಾ ಇದೆ, ಬಜೆಟ್ ಫ್ರೆಂಡ್ಲಿ, ತುಂಬ ಚೆನ್ನಾಗಿದೆ. ಓಕೆ, ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ಹತ್ರ ಈ ಬೈಕ್ ಇಲ್ಲ, ಏತರ್ ಬೈಕ್ ಇಲ್ಲ, ಬಟ್ ನೀವಾದರೂ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಖುಷಿ. ಅಥವಾ ನೀವು ನನಗೇನು ಯೂಸ್ ಆಗಲ್ಲ ಗುರು, ಇದನ್ನ ಯಾಕೆ ನೋಡಬೇಕು ಅನ್ನೋದನ್ನು ಬಿಟ್ಟು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಏತರ್ ಬೈಕ್ ಇಟ್ಟಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರು ಯೂಸ್ ಆದರೂ ಆಗ್ಬೋದು. ಓಕೆನಾ? ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಟಾಟಾ, ಬೈ ಬಾಯ್.